जय श्रीनिवास जय वेंकटेश वृषशैलनाथ श्रीपद्मनाभ वैकुंठनाथ जय विष्णुतेज राजाधिराज कव जय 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 देवादिदेव जय वासुदेव श्रीरामचंद्र जय कल्किरूप शौरीश देवी निनाद जय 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 जय। La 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 la. ನಾನು ಯಾರಂತ ನೋಡ್ತಾ ಇದ್ದೀರಾ? ನನ್ನ ಹೆಸರು ಮಹಿ ಅಂತ. 25 ವರ್ಷ ಆದಮೇಲೆ ಬೆಂಗಳೂರು ಬಿಟ್ಟು ಹಳ್ಳಿಗೆ ಹೋಗ್ತಾ ಇದ್ದೀನಿ. ಬನ್ನಿ ನನ್ನ ಜೊತೆ ನಮ್ಮ ಹಳ್ಳಿನ ತೋರಿಸ್ತೀನಿ. ಇವನು ಯಾರಂತ ನೋಡ್ತಾ ಇದ್ದೀರಾ? ಇವನು ನನ್ನ ಫ್ರೆಂಡ್ ಕಿಟ್ಟಿ ಅಂತ. ಮಾತು ಬರಲ್ಲ ಅಷ್ಟೇ, ಆದರೆ ಮನ್ಸು ತುಂಬ ಒಳ್ಳೆಯದು. ಇದೇ ನಮ್ಮೂರು. ಅದೇನೋ ಅಪ್ಪ ಗೊತ್ತಿಲ್ಲ, ನಮ್ಮಪ್ಪ ಚಿಕ್ಕ ವಯಸ್ಸಲ್ಲೇ ನನ್ನ ಹಾಸ್ಟೆಲಿಗೆ ಸೇರಿಸ್ಬಿಟ್ರು. ಮತ್ತೆ ಇವಾಗಲೇ ನಾನು ನಮ್ಮೂರಿಗೆ ವಾಪಸ್ ಹೋಗ್ತಾ ಇರೋದು. ಊರು ಹೆಂಗ್ ಬದಲಾಗೈತಲ್ಲ, ಇಲ್ಲಿನ ಜನನ ಹಂಗೆ ಬದಲಾಗಿದಾರ. ನಮ್ ದೇಶಕ್ಕೆ ಸ್ವತಂತ್ರ ಬಂದು 60 ವರ್ಷ ಆಯ್ತು. ಆದ್ರೂ ಈಗ್ಲೂ ಜಾತಿ ಮತ ಕುಲ ಅಂತ ಭೇದ ಭಾವ ಮಾಡ್ತಾ ಇದಾರೆ. ಇದೇ ಕಾರಣಕ್ಕೆ ಅನ್ಸುತ್ತೆ ನಮ್ಮಪ್ಪ ನಮ್ಮ ಹಳ್ಳಿಯಿಂದ ಇಷ್ಟು ವರ್ಷ ದೂರ ಇಟ್ಟಿದ್ದು. ಅಪ್ಪಯ್ಯ, ಅಪ್ಪಯ್ಯ,
ಯಾಕಪ್ಪಯ್ಯ? ನೀನ್ ಯಾಕೆ ಬಂದೆ? ಇಷ್ಟು ವರ್ಷ ನೀನ್ ಸಿಟಿಯಲ್ಲಿ ಯಾಕೆ ಓದಿಸಿದ್ದೆ ಗೊತ್ತೇನಾ? ಯಾಕಪ್ಪಯ್ಯ ನಮ್ ಬಂದಿದ್ದು ಇಷ್ಟ ಆಗ್ಲಿಲ್ಲ? ನೀನ್ ಬಂದಿರೋದಕ್ಕೆಲ್ಲ ಕಣು, ಈ ಜಾಗ ಸರಿ ಇಲ್ಲ. ನಿನಗೆ ಗೊತ್ತಾಗಲ್ಲ ಸುಮ್ಮನೆ, ನಿನಗೆ ಗೊತ್ತಾಗಲ್ಲ ಕಣ. ಕಷ್ಟಪಟ್ಟು ಓದಿ ದುಡಿದು ಕೊನೆಗಾಲದಲ್ಲಿ ನಿಮ್ ಜೊತೆ ಬಾಳನ ಅಂತ ಬಂದ್ರೆ ನೀನೇ ಹಿಂಗೆ ಮಾತಾಡ್ತೀಯಲ್ಲಪ್ಪಯ್ಯ. ನೀನ್ ಇಲ್ಲಿ ಬಾಳಕ್ ಬಂದೀಯ, ಈ ಊರಿನ ಜನ ಬಾಳಕ್ ಬಿಡಲ್ಲ ಕಣೋ. ಈ ಊರಿಂದು ನೀತಿ ರೀತಿ ಪದ್ಧತಿ ಮರ್ತೋಗಿದೆಯೇನೋ? ನೀನೇನಾದ್ರೂ ಹೇಳಪ್ಪಯ್ಯ, ನಾನ್ ಕೇಳೋದಿಲ್ಲ. ನಾನು ಇದೇ ಊರಲ್ಲಿ ಇರ್ತೀನಿ, ಇದೇ ಊರಲ್ಲೇ ಬಾಳ್ತೀನಿ. ಅದೇನ್ ಬರುತ್ತೋ ಆಗ್ಲಿ. ನೀನ್ ಓದಿರೋ ಓದಿಗೆ ಇಲ್ಲೇನ್ ಕೆಲಸ ಮಾಡ್ತೀಯೋ? ನಮ್ ತಾತ ಮಾಡಿರೋ ಹೊಲ ಇಲ್ಲ, ಹೊಲದಲ್ಲಿ ವ್ಯವಸಾಯ ಮಾಡ್ಕೊಂಡಿರ್ತೀನಿ ಬಿಡು. ವ್ಯವಸಾಯನ? ಆ ಜಮೀನ್ದಾರ ಹೊಲ್ದಾಗ ಕೆಲಸ ಮಾಡಕ್ ಬಿಡ್ತಾನ? ಅವನ್ ಎದುರಾಕಂಡ್ ನಾವ್ ಮಾಡಕ್ ಆಗುತ್ತಾ? ಜಮೀನ್ದಾರನ? ಯಾವ ಜಮೀನ್ದಾರ? ಜಮೀನ್ದಾರ ಅವ್ರ ಮನಿಗ್ ಜಮೀನ್ದಾರ ಅದ, ನಮೀಗಲ್ಲ ಜಮೀನ್ದಾರ. ದೊಡ್ಡವ್ರು ಹೇಳಿಲ್ಲ, ಉಳುವವನೇ ಭೂಮಿಯ ಒಡೆಯ ಅಂತ. ಸರಿಯಪ್ಪ, ನೀನ್ ಹೇಳ್ದಂಗೆ ನಾಳೆ ವ್ಯವಸಾಯ ಮಾಡೋಣ. ನಾಳೆ ಜಮೀನ್ದಾರ್ ಮನೆ ತಗೋಗಿ ಕೇಳ್ಕೊಂಬೋಣ. ಓಯ್, ಅಲ್ಲೇ ನಿಂತ್ಕೊಂಡ್ರು. ನಿನ್ ನೆರಳು ಸಮೇತ ನನ್ ಮೇಲೆ ಬೀಳ್ಬಾರ್ದು. ನಮ್ದು ಸಣ್ಣ ಜಮೀನ್ ಇದೆ ಸ್ವಾಮಿ, ವ್ಯವಸಾಯ ಮಾಡಕ್ಕೆ ನೀವು ಅಪ್ನೆ ಕೇಳಕ್ ಬಂದಿವಿ ಸ್ವಾಮಿ. ಅಪ್ನೆ ಕೊಡು ಸ್ವಾಮಿ. ಏನ್ರು ನಿಮಗ್ ಜಮೀನ್ ಅಂದ್ರೆ ಆಸೆ ಏನ್ರು? ನಿಮಗ್ ಯಾಕೋ ಜಮೀನು? ಕೂಲಿ ಮಾಡಕ್ ಮಾತ್ರ ಲಾಯಕ್ ಕಂಡ್ರ ನೀವು? ದೊರೆಗಳು ಆಗಕ್ಕಲ್ಲ. ಏನಂತ ಮಾತಾಡ್ತಿದ್ದೀರಾ? ಜಮೀನು ನಮ್ ತಾತಂದು, ಸರ್ಕಾರದಿಂದ ದಾಖಲೆ ಇದೆ. ಏಯ್ ನಿಂತು, ಯಾಕೆ ಜೋರಾಗಿ ಮಾತಾಡ್ತಿದ್ಯಾ? ಸಾಕ್ ಸುಮ್ನಿರೋ. ಓಯ್, ನೀವಪ್ಪ ಯಾವ ಜಾತಿ ಅಂತ ಗೊತ್ತೇನೋ? ಏನ್ರು ನೀವು ಜಮೀನ್ ಮಾಡ್ಬೇಕಂದ್ರೆ ನಾನು ಹೇಳ್ದಂಗೆ ಕೇಳ್ಕೊಂಡು ಇರ್ಬೇಕಂಡ್ರಿ ನೀವು. ಗೊತ್ತಾಗಲ್ಲ ಸುಮ್ಮನೆ ಯಜಮಾನ್ರ ಮುಂದೆ ಮಾತಾಡ್ಬೇಡ ನೀನು. ಬುದ್ಧಿ, ನಾವ್ ಯಾರಿಗೂ ತೊಂದರೆ ಕೊಡಲ್ಲ ಬುದ್ಧಿ. ಹೊಟ್ಟೆಪಾಡಿಗೆ ವ್ಯವಸಾಯ ಮಾಡ್ತೀವಿ ಬುದ್ಧಿ. ನಾಳೆ ನೀವು ಬೆಳೆ ಬೆಳಿತೀರಾ, ಮನೆ ಕಟ್ಬೇಕಂತೀರಾ, ಹೋರಾಟ ಮಾಡ್ತೀರಾ, ಇವೆಲ್ಲ ನಮಗ್ ಬೇಕೇನ್ರ? ಬುದ್ಧಿ, ನಾವೇನ್ ತಪ್ಪು ಮಾಡಿದೀವಿ ಬುದ್ಧಿ? ನಾವ್ ಕೇಳ್ಜಾತಿನಲ್ಲಿ ಹುಟ್ಟಿರೋದೇ ನಮ್ ತಪ್ಪ. ನಮ್ ಕನ್ಸುಗಳನ್ನೆಲ್ಲ ಸುಟ್ಟಾಕ್ ಬಿಡ್ಬೇಕಾ? ನಿಮ್ ಮನೆ ಮುಂದೆ ನಾವು ನಿಂತಿದೀವಿ ಅಂದ್ರೆ ಭಿಕ್ಷೆ ಬೇಡಕ್ಕಲ್ಲ, ನಮ್ ಹಕ್ಕುನ ನಾವ್ ಕೇಳಕ್ಕೆ. ಮಣ್ಣಿನ ಬಣ್ಣನೂ ಎಲ್ಲರಿಗೂ ಒಂದೇ, ರಕ್ತದ ಬಣ್ಣನೂ ಎಲ್ಲರಿಗೂ ಒಂದೇ. ಸರಿ ಸರಿ, ಹಿಂದಕ್ ಸರಿಯಾ? ಸರಿ, ನಿಮ್ ಜಮೀನದಲ್ಲಿ ನೀವು ಹೊಲದಲ್ಲಿ ನೀವು ಕೆಲಸ ಮಾಡ್ಕೊಂಡಿರ್ಲಿ. ನಮ್ ಬಗ್ಗೆ ಆಗ್ಲಿ, ನಮ್ಮ ಕುಲದವ್ರ ಬಗ್ಗೆ ಆಗ್ಲಿ ನಮ್ ತಂಟೆಗೆ ಬರಬೇಡ್ರಿ. ನೀವು ನಮ್ ತಂಟೆಗೆ ಬಂದ್ರೆ ಈ ಊರಲ್ಲೇ ಇರೋದಿಲ್ಲ. ನಾವ್ ಯಾರ ಪರವಾಗಿಲ್ಲ ಬುದ್ಧಿ, ಬದುಕೆ ನಮ್ ಪರವಾಗಿಲ್ಲ ಅಷ್ಟೇ. ಅಪ್ಪ, ನಾವು ತಲೆ ತಗ್ಸಕ್ಕಲ್ಲ, ಒಂದಲ್ಲ ಒಂದಿನ ತಲೆ ಎತ್ತಕ್ ವ್ಯವಸಾಯ ಮಾಡ್ತೀವಿ. ಶಂಭೋ ಶಂಕರ ಕರುಣಾ ಸಾಗರ ಕೈಲಾಸನಾಥ ನೀನೇ ನನ್ನಾಶ್ರಯ. ಬೆಳಗಿನ ಜ್ಯೋತಿಯಲ್ಲಿ ನಿನ್ನ ರೂಪ ಕಾಣೆ, ನನ್ನ ಉಸಿರಿನೊಳಗೆ ನೀನೆ ನೆಲೆಸಿದೆ.
ಓಂ ನಮಃ ಶಿವಾಯ ನಿನ್ನ ನಾಮವೇ ನನ್ನ ಜೀವಧಾರೆ. ಗಂಗೆಯು ನಿನ್ನ ಜಟೆಯಲ್ಲಿ ಹರಿಯುತ್ತಿದೆ, ಚಂದ್ರನು ನಿನ್ನ ನೆತ್ತಿಯಲ್ಲಿ ಹೊಳೆಯುತ್ತಿದೆ. ನೀಲಕಂಠ ಲೋಕರಕ್ಷ ನಿನ್ನ ಮೌನವೇ ನನ್ನ ಉತ್ತರವಾಗುತ್ತಿದೆ. ಲಿಂಗ ರೂಪದಲ್ಲಿ ನೀನೇ ಶಾಶ್ವತ, ಕಲ್ಲಲ್ಲ ದೇವಾ ಚೈತನ್ಯ ಸ್ವರೂಪ. ಪ್ರತಿ ಹನಿ ನೀರು ನಿನಗೆ ಅರ್ಪಣೆ, ಪ್ರತಿ ಉಸಿರು ನಿನ್ನ ಸ್ಮರಣೆ. ಅಗ್ನಿಯಲ್ಲ ನೀನೆ, ಗಾಳಿಯಲ್ಲ ನೀನೆ, ಭೂಮಿಯಲ್ಲ ನೀನೆ, ಆಕಾಶದಲ್ಲ ನೀನೆ. ನನ್ನ ದುಃಖದಲ್ಲೂ ನೀನೇ ಇದ್ದರೆ ಅದು ಕೃಪೆಯೇ ಅಲ್ಲವೇ ಶಿವ. ತ್ರಿಶೂಲ ಹಿಡ ತ್ರಿಲೋಕನಾಥ ನಿನ್ನ ದೃಷ್ಟಿಯೇ ಧರ್ಮದ ಶಕ್ತಿ. ಅರ್ಧನಾರೀಶ್ವರ ಸಮತೆಯ ಸಂಕೇತ, ನಿನ್ನ ಹೆಸರಲ್ಲೇ ಲೋಕದ ಸತ್ಯ. ರೌದ್ರವು ನೀನೇ, ಕರುಣೆಯು ನೀನೇ, ಸಂಹಾರವು ನೀನೇ, ಸೃಷ್ಟಿಯು ನೀನೇ. ನನ್ನ ಜೀವನ ಒಂದು ಕಣ ಮಾತ್ರ, ನಿನ್ನ ವಿಶ್ವ ಒಂದು ಅನಂತ ಕಥೆ. ಶಿವಾಯ ನಿನ್ನ ಕೃಪೆಯೇ ನನ್ನ ಮುದ್ರೆಯಾಗಿದೆ. ಏ ದೇವ್ರೆ, ನಿನ್ನ ಹತ್ರ ಮಾತಾಡಕ್ಕೈತಿಲ್ಲ ನನಗೆ ಗೊತ್ತಿಲ್ಲ, ಆದ್ರೆ ಈ ದೇವಾಲಯಕ್ಕೆ ಮೊದಲ ಕಲ್ಲಿಟ್ಟ ಕೈ ನಮ್ಮಪ್ಪಂದು. ಆದ್ರೆ ಅವನಿಗೆ ಒಳಗಡೆ ಬರಕ್ಕೆ ಹಕ್ಕಿರ್ಲಿಲ್ಲ ದೇವ್ರೆ. ಆದ್ರೆ ಅವನು ಹೇಳಿದ್ದ, ಸಾಯಕ್ ಮುಂಚೆ ಒಳಗಡೆ ದೇವ್ರ ಮುಖ ನೋಡ್ಬೇಕಂತ ಅಂತಿದ್ದ. ಆದ್ರೆ ಅದು ಆಗ್ಲಿಲ್ಲ. ನಾನು ಅವನ ಮಗ, ಅವನ ಕನಸುಗಳನ್ನ ಕಾಪಾಡ್ಕೊಬೇಕು. ಒಮ್ಮೆ ಆದ್ರೂ ಒಳಗಡೆ ಬರಕ್ಕೆ ಅವಕಾಶ ಮಾಡ್ಕೊಡಪ್ಪ. ನಿನ್ ಮೂರ್ತಿಗೆ ನಮ್ಮ ಅಪ್ಪನ ಬೆವರು ಲೇಪನ ನನ್ನ ಹೆಜ್ಜೆಗೆ ಇಲ್ಲಿ ಅಡ್ಡಿಪಡಿಸ್ತಾರೆ. ಸಾಯ ಮುಂಚೆ ನಿನ್ನನ್ನ ಒಳಗಡೆ ಆದ್ರೂ ಒಮ್ಮೆ ಆದ್ರೂ ನೋಡ್ಬೇಕ ದೇವ್ರೆ, ಅಷ್ಟೇ ನನ್ನ ಆಸೆ ದೇವ್ರೆ. ಜಾತಿ ಕೇಳ್ಕೊಂಡು ಹುಟ್ಟಿಲ್ಲ ದೇವ್ರೆ, ಆದ್ರೆ ಜಾತಿ ಕಟ್ಕೊಂಡ್ ಬದುಕ್ತಿದ್ದೀನಿ ದೇವ್ರೆ. ಅಪ್ಪ, ಇಷ್ಟೊತ್ ಬೆಳಗಿನ ಜಾಗದಲ್ಲಿ ಏನ್ ಮಾಡ್ತಿದ್ಯಾ ನೀನು? ಒಬ್ನೇ ಕುತ್ಕೊಂಡು ಯಾರ ಹತ್ರ ಮಾತಾಡ್ತಿದ್ಯಾ? ನಾನು ಅವ್ನ ದೇವ್ರ ಹತ್ರ ಮಾತಾಡ್ತಿದ್ದೀನಪ್ಪ. ಹಾಗಾದ್ರೆ ಹೊರ ನಿಂತ್ಕೊಂಡ್ ಮಾತಾಡ್ಬೇಕಾ? ಒಳಗ್ ಹೋಗಿ ಮಾತಾಡಪ್ಪ. ಒಳಗಡೆ ಹೋಗೋದು ಎಲ್ಲರ ಪಾರ್ಗೆ ಸಿಗೋ ವರ ಅಲ್ಲ ಮಗ. ಈ ದೇವಸ್ಥಾನಕ್ ಬುನಾದಿ ಹಾಕಿರೋದು ನಮ್ ತಾತ, ಅಂದ್ರೆ ನಿಮ್ಮಪ್ಪ. ನಿನಗೆ ಒಳಗಡೆ ಹೋಗಕ್ ಪ್ರವೇಶವಿಲ್ವಾ? ಇಲ್ಲಿನ ಗಾಡಿಗೆ ನಮ್ಮಪ್ಪನ ಶ್ರಾವ ಮಾತ್ರ ಗೊತ್ತು. ಇಲ್ಲಿರೋ ಒಳಗಿರೋ ಜನಗಳಿಗೆ ನನ್ನ ಜಾತಿ ಮಾತ್ರ ಗೊತ್ತಲ್ಲ. ಹಾಗಾದ್ರೆ ಪ್ರತಿದಿನ ಯಾಕಪ್ಪ ಬರ್ತೀಯ ಇಲ್ಲಿಗೆ? ನಾನು ದೇವ್ರ ನೋಡಕ್ ಬರಲ್ಲ ಮಗ, ನಮ್ಮಪ್ಪನ ಕನಸು ನೋಡಕ್ ಬರ್ತೀನಿ ಮಗ. ಸಾಯಕ್ಕಿಂತ ಮುಂಚೆ ಅವನ್ ಕನಸು ನನ್ಸಾಗ್ಲಿಲ್ಲ, ಆದ್ರೆ ಅವನ್ ಕನಸು ನನ್ಸ್ ಮಾಡ್ಬೇಕಂತ ನನ್ನ ಆಸೆ. ಆದ್ರೂ ನನ್ನ ಹೆಜ್ಜೆಗೆ ಒಬ್ರಾದ್ರೂ ಸಾಥ್ ಕೊಡ್ಲಿಲ್ಲ ಮಗ.
ಅಪ್ಪ ನಿನಗೇನ್ ಆಸೆ ಹೇಳಪ್ಪ, ನಿನ್ನ ಆಸೆ ಏನಿದ್ರು ನಾನು ನೆರವೇರಿಸ್ತೀನಿ. ಏನಿಲ್ಲ, ಒಂದಿನ ಆದ್ರೂ ಈ ದೇವಸ್ಥಾನದೊಳಗೆ ಹೋಗ್ಬೇಕನ್ನ ನನಗೆ ಆಸೆ ಐತಪ್ಪ. ಒಂದಿನ ಆದ್ರೂ ಈ ದೇವ್ರನ್ನ ನನ್ನ ಕಣ್ತುಂಬ ನೋಡ್ಬೇಕನ್ನ ಆಸೆ ಐತ್ ಕಣಪ್ಪ. ಈ ದೇವಸ್ಥಾನನ ಕಟ್ಟಿರೋದು ನಾವು ಅಂದ್ರೆ ನಮ್ಮಿಗಡೆ ಒಳಗೊಳಗು ಹೋಗಕ್ಕೆ ನಾಚಿಕೆ ಆಗ್ಬೇಕಾ? ಯಾರ ಅಪ್ಪಣೆ ಬೇಕಪ್ಪ ದೇವಸ್ಥಾನದೊಳಗಡೆ ಕಾಲಿಡಕ್ಕೆ? ಅಪ್ಪ, ಒಂದು ದಿನ ಈ ಊರಿನ ಜನ ನಿನ್ನ ಜಾತಿನ ಬಿಟ್ಟು ನಿನ್ನ ಹೆಸರು ಏನು ಅಂತ ಕೇಳೋ ದಿನ ಬಂದೇ ಬರುತ್ತೆ. ಆಗ ನೀನ್ ಇಡೋ ಮೊದಲನೇ ಹೆಜ್ಜೆ ಈ ದೇವಸ್ಥಾನದ ಬಾಕ್ಲನ್ನ ದಾಟ್ತೀಯ. ಆಗ ನಿನ್ ಕೈ ಹಿಡ್ಕೊಂಡು ನಾನ್ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಪ್ಪ. ದೇವಸ್ಥಾನದ ಮೂಲೆ ಮೂಲೆನಲ್ಲೂ ನಮ್ ತಾತನ ಬೆವರು ಒಣಗಿಲ್ಲಪ್ಪ. ಅದು ಬೆಂಕಿಯಾಗಿ ಒಂದಲ್ಲ ಒಂದಿನ ದಗ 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 ಅಂತ ಉರಿಯುತ್ತೆ. ಅಪ್ಪ, ನಾನು ನಿನ್ ಮಗ ಹೇಳ್ತಿದ್ದೀನಪ್ಪ, ಈ ಮಾದಪ್ಪನ ಮೇಲೆ ಆಣೆಗೂ ನಿನ್ನ ಈ ದೇವಸ್ಥಾನದೊಳಗಡೆ ನಾನು ಕರ್ಕೊಂಡು ಹೋಗ್ತೀನಿ. ಇದು ನಿನ್ನ ಮಗ ಮಾಡ್ತಿರೋ ಪ್ರಮಾಣ ಅಪ್ಪ. ತಗೋ, ಇದು ನನ್ನ ಪ್ರಮಾಣ. ಅಣ್ಣ, ಒಂಟಿ ನಿಮ್ಮನ್ನ ಯಾವತ್ತಿಲ್ಲಿ ನೋಡಿಲ್ವಲ್ಲ? ಇದೆಲ್ಲ ಇಲ್ಲೇ ಜೀವನ ಕಟ್ಕೊಳಕೋಸ್ಕರ ಸಿಟಿಗೆ ಹೋಗಿದ್ದೆ. ಯಾಕೋ ಸಿಟಿ ಲೈಫ್ ಅಷ್ಟು ಇಷ್ಟ ಆಗಿಲ್ಲ, ಅದಕ್ಕೆ ಮತ್ತೆ ಹಳ್ಳಿಗೆ ಬಂದೆ. ಹೌದಾ? ಯಾರ ಕಡೆ ನೀವು? ನಾನು ದುರ್ಗಪ್ಪನ ಮೊಮ್ಮಗ. ಹೌದಾ? ಯಾವ ದುರ್ಗಪ್ಪ? ಯಾವ ಕಡೆ ನೀವು? ಅದೇ ಅಣ್ಣ, ಅಟ್ಟೇರು. ಅಟ್ಟಿಯಲ್ಲ, ದಳ ನಿನ್ನ ಅಕ್ಕನ್. ಹೊರಗೆ ಬಿಟ್ಟಿದ್ದೀನಿ ಅಕ್ಕನ್. ಏನು ಕೊಡಿತಾ ಇರೋದು? ಬೇರೆ ಕೇಳ್ತೀನೋ. ಈ ಊರಿಗೆ ಬಂದ್ಮೇಲೆ ಊರಿನ ನೀತಿ ಎಲ್ಲ ತಿಳ್ಕೋಬೇಕು. ನೀವಿನ್ನ ಯಾವ ಕಾಲದಲ್ಲಿ ಬದುಕ್ತಾ ಇದ್ದೀರಾ? ನೀನ್ ನಿಂತಿರೋ ನೆಲದಲ್ಲೇ ನಾನು ನಿಂತಿರೋದು, ನೀನ್ ನೀರ್ ಕುಡಿಯೋ ನೀರನ್ನ ನಾನು ಕುಡಿತಾ ಇರೋದು. ಏನ್ ವ್ಯತ್ಯಾಸ ಕಾಣ್ತೈತೆ? ಬಂದ ನೋಡಪ್ಪ ಅಂಬೇಡ್ಕರ್ 4 ಅಕ್ಷರ ಕಲ್ಸಿದ ತಕ್ಷಣ ಬೇಲ್ ಜಾತಿ ಕೀಳ್ ಜಾತಿ ಆಗ್ತಾನ. ನಿನ್ ಮೇಲೆ ಹೇಳ್ತಿರೋದು ಕೀಳ್ ಜಾತಿ ರಕ್ತಾನೆ. ಅವನ್ ಕಾಲ ಹಿಡ್ಕಂತ್ಯ. ಈ ಊರಿನ ರೀತಿ ನಿಯಮ ಪಾಲ್ಸಂಗಿದ್ರೆ ಅವ್ನ ಊರಾಗಿರ ಕೇಳು. ನಾವು ನೀವು ಸಮಯನೋ ಬಿಟ್ಟ ಬಿಡಂಗಿನ. ನಾನ್ ಯಾಕೆ ಬಿಚ್ಬೇಕು? ಏಯ್, ಊರಿನ ದಾರಿಯಲ್ಲಿ ನಡೆದರು, ನನ್ನ ನೆರಳಿಗೂ ನಾಚಿಕೆಂದರು. ಹೆಸರನ್ನು ಕೇಳಿ ತಲೆ ತಗ್ಗಿಸರು, ನನ್ನ ಹುಟ್ಟಿಗೆ ತೀರ್ಪು ಕೊಟ್ಟರು. ನಾನು ಕೇಳಿದ ಪಾಪವೇನು, ನಾನು ಮಾಡಿದ ಪಾಪೇನು? ನನ್ನ ತಾಯಿ ಗರ್ಭವು ಅವರಿಗಿಂತ ಬೇರೆ
ಶಾಲೆಯ ಕುರ್ಚಿಯು ದೂರವಿತ್ತು, ದೇವರ ದ್ವಾರವು ಮುಚ್ಚಿತ್ತು. ಪ್ರೇಮದ ಕನಸು ಕರಗಿ ಹೋಯ್ತು ನನ್ನ ಹೃದಯದ ಜೊತೆ. ಬಾವಿಯ ನೀರಿಗೂ ಗಡಿ ಹಾಕಿದರು, ನನ್ನ ಕೈ ಮೊಟ್ಟೆ ಮಣ್ಣು ತೊಳೆದರು. ನಗುವಿನ ಹಿಂದೆ ತಿರಸ್ಕಾರ, ನನ್ನ ಆತ್ಮದ ಮೇಲೆ ಗಾಯಗಳು. ಅಳುವ ಧ್ವನಿಯೂ ಕೇಳಿಸಲಿಲ್ಲ, ನನ್ನ ಮೌನವು ಭಾರವಾಯಿತು. ಒಂದು ಪ್ರಶ್ನೆ ಮಾತ್ರ ಉಳಿದಿದೆ, ನಾನು ಮನುಷ್ಯನ ಇಲ್ಲವೇ? ನಾನು ಯಾರಿಗೋ ಈ ಜಗತ್ತಿನಲ್ಲಿ, ನನ್ನ ಬದುಕಿಗೂ ಬೆಳಕು ಇದೆಯೇ? ಜಾತಿ ನನ್ನ ನೆರಳಾಗಿರೆ, ನನ್ನ ಕನಸುಗಳು ಎಲ್ಲಿಗೆ ಹೋಗಲಿ? ಓ, ಇಲ್ಲಿದ್ದೀರಾ? ನಾನು ನಿಮ್ಮನ್ನೇ ಹುಡುಕ್ತಾ ಇದ್ದೆ. ಎಲ್ಲರೂ ನಿಮ್ಮ ಬಗ್ಗೆನೇ ಮಾತಾಡ್ತಿದ್ರು. ಮಾತಾಡೋದೇನು ಹೊಸ್ದ? ನಾವು ಹುಟ್ಟಿದಾಗಿಂದನೂ ಮಾತಾಡ್ತಿದ್ದಾರೆ ಊರವರು. ಆದರೆ ಇವತ್ತು ನಿನ್ನೆ ಹೊಡೆದ್ರಲ್ಲ, ನನಗಂತೂ ನೋಡೋಕ್ಕೆ ಆಗಲಿಲ್ಲ. ಹೊಡೆದಿದ್ದು ದೇಹಕ್ಕಾಯ್ತು, ಆದರೆ ಮನ್ಸು ಒಳಗಿಂದನೇ ಐತೆ. ನೀನು ಮಾಡಿದ ತಪ್ಪಾದರೂ ಏನು? ಒಂದು ಕಪ್ ಕಾಫಿ ಕುಡಿಯೋಕೆ ಹೋಗಿ ತಪ್ಪು ನಂದಲ್ಲ, ನಾನು ಹುಟ್ಟಿದ್ದು. ನಾವು ಹಿಂಗೆ ಇದ್ರೆ ಮಿತಿ ಮೀರ್ತಾರವರು. ನಿನಗೊಂದು ಗೊತ್ತಾ, ಮುದ್ರೆ ಅಂದ್ರೆ ಏನು ಹೇಳು? ಚಿಹ್ನೆ, ಗುರುತು ಅಂತ. ಹೌದು, ಅದೇ ಮುದ್ರೆ ಕಾಗದ ಮೇಲೆ ಹಾಕಿದ್ರೆ ಒಪ್ಪಿಗೆ, ಅದೇ ಮನುಷ್ಯನ ಮೇಲೆ ಹಾಕಿದ್ರೆ ಅವಮಾನ. ಹಾಗಾದ್ರೆ ಈ ಮುದ್ರೆ ಅನ್ನೋದ ತೆಗ್ದಾಕನ? ನೀರಿನ ಮೇಲೆ ಕಲ್ಲು ಹಾಕಿದ್ರೆ ಅಲೆ ಬರುತ್ತೆ, ಸ್ವಲ್ಪ ಹೊತ್ತಾದ್ಮೇಲೆ ಶಾಂತವಾಗುತ್ತೆ. ಅದೇ ಮುದ್ರೆ ಮನುಷ್ಯನ ಮೇಲೆ ಹಾಕಿದ್ರೆ ಮುಂದಿನ ಪೀಳಿಗೆವರೆಗೂ ಹೋಗೋದಿಲ್ಲ. ಅಂದ್ರೆ ನಮ್ಮ ಅಪ್ಪನಿಗೂ ಹಿಂಗೆ ಮಾಡಿದ್ರು, ನನಗೂ ಹಿಂಗೆ ಮಾಡಿದ್ರು, ನಾಳೆ ನಾನು ಹುಟ್ಟೋ ಮಗನಿಗೂ ಹಿಂಗೆ ಮಾಡ್ತಾರ? ಅದಕ್ಕಂತಾನೆ ತಾನೆ ನಾನು ಒಳಗೋಗಿದ್ದು. ಅಂದ್ರೆ ಗೊತ್ತಿದ್ದು ಹೋದ್ಯಾ? ಹೌದು, ಯಾರಾದ್ರೂ ಒಂದಿನ ಬಾಗಿಲು ತಳ್ಬೇಕಲ್ಲ. ಮತ್ತೆ ನಿನಗೆ ನೋವಾಗ್ಲಿಲ್ವಾ? ನೋವಾಗ್ಲಿಲ್ಲ ಅಂತ ಕೇಳ್ತೀಯ? ಅವರು ನಿನ್ನ ಮುದ್ರೆ ಏನು ಅಂತ ಕೇಳಿದಾಗ ನನಗೆ ನನ್ನ ತಾಯಿ ಮುಖ ನೆನಪಾಯ್ತು. ನನಗೆ ನನ್ನ ತಾಯಿ ಒಂದು ಮಾತು ಹೇಳಿದ್ಲು, ನೀನು ಯಾರಿಗಿಂತ ಕಮ್ಮಿ. ಆದರೆ ಅವರು ಒಂದೊಂದು ಹೊಡೆತನೂ ನಮ್ಮ ತಾಯಿ ಮಾತಿಗೆ ಹೊಡೆದಂತಾಯ್ತು. ಮತ್ತೆ ಏನ್ ಮಾಡ್ತೀಯ? ಪ್ರತೀಕಾರನಾ? ಪ್ರತೀಕಾರ ಮಾಡೋದು ಸುಲಭ, ಅವ್ರಂತಾಗೋದು ಸುಲಭ, ಆದ್ರೆ ಮುದ್ರೆ ಬದಲಾಯಿಸೋದು ಕಷ್ಟ. ಅವ್ರು ನಿನ್ ಜಾಗ ಹೊರಗೆ ಅಂತ ಮುದ್ರೆ ಹಾಕಿದ್ರು, ಆದ್ರೆ ನಾನು ನನ್ನ ಹೆಸರು ಕೇಳಿದ್ರೆ ಅವ್ರಿಗೆ ನಾಚಿಕೆ ಆಗ್ಬೇಕು, ಆ ತರ ಬೆಳಿತೀನಿ. ಅವ್ರ ಮಕ್ಳಿಗೆ ನನ್ನ ಹೆಸರು ಪಾಠ ಆಗ್ಬೇಕು. ಏನ್ ಊರ್ ಬಿಟ್ಟು ಹೋಗ್ತೀಯಾ? ಊರ್ ಬಿಟ್ಟು ಹೋದ್ರೆ ಮುದ್ರೆ ಬದಲಾಗಲ್ಲ. ನಾನು ಇಲ್ಲೇ ಇರ್ತೀನಿ, ಇಲ್ಲೇ ಬೆಳಿತೀನಿ, ಇಲ್ಲೇ ಜಯಿಸ್ತೀನಿ. ಮತ್ತೆ ಇವತ್ತಿನ ಅವಮಾನ? ಇದು ಗಾಯ ಅಲ್ಲ, ಇದು ಮನ್ಸಿಗಾಗಿರೋ ನೋವು. ಈ ಗಾಯ ಮಾಯ್ಬೋದು, ಆದ್ರೆ ಮನ್ಸಿನ ಮೇಲೆ ಆಗಿರೋ ಮುದ್ರೆ ಮಾಯೋದಿಲ್ಲ. ನಾನು ನಿನ್ ಜೊತೆಗಿರ್ತೀನಿ. ನೀನು ಜೊತೆ ಇರು ಸಾಕು. ಒಬ್ಬೊಬ್ರು ಮುದ್ರೆ ಇನ್ನೊಬ್ರು ಕೈ ಹಿಡಿದ್ರೆ ಶಕ್ತಿ ಎಂತದು ಅಂತ ತೋರ್ಸೋಣ. ಮುದ್ರೆ ಅಂದ್ರೆ ಬರೀ ಕಳಂಕ ಅಲ್ಲ, ಶಕ್ತಿ ಅಂತಾನು ತೋರ್ಸೋಣ. ಇವತ್ತು ಅವ್ರು ನನ್ನ ಮೇಲೆ ಮುದ್ರೆ ಅಂತ ಕಳಂಕ ತೋರಿಸಿದ್ದಾರೆ, ಆದ್ರೆ ಮುಂದೆ ಊರಿನ ಜನಗಳ ಮೇಲೆ ಮುಂದೆ ನಾನು ಮಾನವೀಯತೆಯ ಮುದ್ರೆ ಹಾಕ್ತೀನಿ. ಏನೋಣಪ್ಪ, ನಾನಂತೂ ನಿನ್ನ ಜೊತೆಗಿರ್ತೇನೆ. ಈ ಊರಿನ ಜನಗಳನ್ನ ಎದುರಾಕೊಂಡು ಹೇಗೆ ಬದುಕ್ತೀವೋ ನೋಡೋಣ. ಇನ್ನು ಎಷ್ಟಾಗತ್ತೆ ನಿನಗೆ? ಬರೀ ದೇವಸ್ಥಾನ ನೆರಳು ಬೇದಕ್ಕೆ ನೀ ರೀತಿಯಲ್ಲಿ ಆಗಿದ್ಯಾ? ಅಂತದ್ರಲ್ಲಿ ನಿನ್ನ ದೇವ್ರ ನೋಡ್ತೀಯಾ? ಈಗ್ಲಾದ್ರೂ ಅರ್ಥ ಮಾಡ್ಕೋ. ನಿನ್ ಮಗ ಬಂದಿದ್ದಾನೆ ಪೇಟೆಗಿಂದ, ಅವ್ನ್ ಕರ್ಕೊಂಡು ನಿಯತ್ತಾಗಿ ವ್ಯವಸಾಯ ಮಾಡ್ಕೊಂಡು ಜೀವನ ಕಟ್ಕೊಂಡು ನೋಡ್ಕೋ, ಸರಿನಾ? ಅರ್ಥ ಆಯ್ತಾ? ಹುಷಾರು, ಸ್ವಲ್ಪ ಬಾರ ಕಡೆ ಗಮನ ಕೊಡು. ಬರ್ಲಾ?
ಅಲ್ರಿ ಯಜಮಾನ್ರೆ, ಇಷ್ಟ ದೊಡ್ಡದಾಗಿ ನಿಮ್ಗೆ ಅರ್ಥ ಆಗೋದ್ ಬೇಡ. ಇವಾಗ ಸ್ವಲ್ಪ ಬುದ್ಧಿ ಹೇಳಿ. ಹಾ ಏನ್ ಮಾಡ್ತೀರಾ ನೋಡಿ, ನಿಮ್ಮ ಮನೆ ಬಾರ. ಹಿಂಗಾದ್ರೂ ಬುದ್ಧಿ ಬೇಡವಾ? ಸ್ವಲ್ಪ ಹೇಳಿ ಅಪ್ಪ ಬುದ್ಧಿ. ಏನ್ ಮಾಡ್ತೀರಪ್ಪ? ಅಪ್ಪ ಅಪ್ಪ ಏನಾಯ್ತಪ್ಪ? ತತ ಏನಾಯ್ತ ತತ ಹೇಳ್ತತ ಏನಾಯ್ತು ಹೇಳ್ತತ ತತ ಹೇಳ್ತತ. ಯಾರ ಸರಾಯ ಕುಡಿದು ಹೊಡ್ಕೊಂಡು ಬೈಕ್ ಹೋಗ್ಬಿಡದಪ್ಪ. ಅಪ್ಪ ಅಪ್ಪ ಏನಾಯ್ತಪ್ಪ? ಥೋ ಅಲ್ಲೇ ನೋಡ್ದೇನ ಅವನ್ ಯಾವನ ಗಾಡಿ ಗುದ್ಕೊಂಡು ಅಪ್ಪಂಗ್ ನೋಡಿ ಹೆಂಗಾಗೈತೆ. ಗಾಡಿ ಕುತ್ಕೊಂಡು ಹೋಗಿರೋ ತರ ಆಯ್ತಾ ಅದು? ಭ್ರಮೇಲಿ ಬದುಕ್ತಿದಾರೆ ನೀವೆಲ್ಲ. ನಿಮ್ಮ ಅಪ್ಪನ್ ಕರ್ಕೊಂಡು ಸಿಟಿಗಾದ್ರೂ ಹೋಗು, ಜೀವನ ಆದ್ರೂ ಉಳಿಯುತ್ತೆ. ಯಾಕೋ ಏನೇನೋ ಮಾತಾಡ್ತಿದೀಯಲ್ಲ? ಇನ್ನು ಏನೋ ಆಗ್ಬೇಕು. ನಿಮ್ಮ ಅಪ್ಪನ್ಗೇನೋ ಭಾಷೆ ಬೇರೆ ಕೊಟ್ಟಿದಂತೆ, ಈ ದೇವಸ್ಥಾನದೊಳಗೆ ಕರ್ಕೊಂಡು ಹೋಗ್ತೀನಂತ. ಏನ್ ಮನುಷ್ಯರು ನೀವು? ನಮ್ ಜೀವನ ಅಂತ ಇಲ್ಲಿ ಬದಲಾಗಲ್ಲ. ನಿಮ್ಮ ಅಪ್ಪನ್ ಕರ್ಕೊಂಡು ಸಿಟಿಗಾದ್ರೂ ಹೋಗು, ಜೀವನ ಆದ್ರೂ ಉಳಿಸ್ಕೊಳ್ಳೋ. ಏಯ್ ಹೇಳೋ ಏನಾಯ್ತಂತ ಹೇಳ. ಬೇಡ, ಆ ಸುಳೆ ಮಕ್ಳು ನಿಮ್ಮ ಅಪ್ಪನ ಹೇಳಿ ದೇವಸ್ಥಾನ ಮೇಲೆ ಬಂದಕ್ಕೆ ಹಿಂಗ್ ಹೊಡೆದಿದ್ದಾರೆ ಕೇಳು. ಅಪ್ಪ ಇವತ್ತು ನಿನ್ ಕನ್ಸ್ ನನ್ಸಾಗೋ ದಿನ ಅಪ್ಪ. ಇಷ್ಟು ದಿನ ನಿನ್ ನೆರಳು ಈ ದೇವಸ್ಥಾನದ ಮೇಲೆ ಬಿದ್ರೇನೆ ನಿನ್ ಮೇಲೆ ಅಲ್ಲೇ ಮಾಡಿದ್ರಲ್ಲ. ಇವತ್ತು ನಿನ್ನ ಈ ದೇವಸ್ಥಾನಕ್ಕೆ ಕರ್ಕೊಂಡ್ ಬಂದಿದ್ದೀನಪ್ಪ. ಅದೇನ್ ಮಾಡ್ತಾರೋ ಮಾಡ್ಲಿ, ಅದ್ಯಾರು ಏನ್ ಮಾಡ್ತಾರೋ ಮಾಡ್ಲಿ. ದೇವ್ರೇ, ಕನಸು ನನ್ಸಾಗ್ಬಿಡ್ತ. ದೇವ್ರೇ, ಅಯ್ಯೋ, ಇದು ನಮ್ ತಾತ ಕಟ್ಸಿದ್ದು ದೇವ್ರೆ. ದೇವ್ರೇ, ಅಯ್ಯೋ ಸಿಂಚನೆ ಅಪ್ಪ. ಅಯ್ಯೋ, ನಮ್ ತಾತ ಕಟ್ಸಿರೋ ಕಂಬ ಇವಾಗಪ್ಪ. ಅಯ್ಯೋ ದೇವ್ರೇ. ನೀನ್ ನೋಡಕ್ ನನಗೆ ಎಷ್ಟು ವರ್ಷ ಕಾಲ ಬೇಕಾಯ್ತಪ್ಪ. ನಮ್ಮ ಅಪ್ಪರ ಕಾಲದಿಂದನೂ ನೀನ್ ನೋಡ್ಬೇಕನ್ನ ಆಸೆ. ಇವತ್ತು ನನ್ನ ನೀರೆಷ್ಟಿದೆಯಲ್ಲಪ್ಪ. ಅಪ್ಪ, ಅಜ್ಜಪ್ಪ, ಅಪ್ಪ ಸ್ವಾಮಿ, ನೀನ್ ನೋಡಕ್ ನನಗೆ ಇಷ್ಟು ವರ್ಷನೇ ಬೇಕಾಯ್ತ ಅಪ್ಪ. ಅಯ್ಯೋ ಸ್ವಾಮಿ, ಸ್ವಾಮಿ, ಅಪ್ಪ, ಅಯ್ಯೋ ಸ್ವಾಮಿ, ಅಜ್ಜಪ್ಪ, ಮಾದಪ್ಪ, ಈ ಎರಡು ಕಣ್ಣಿಂದ ನೋಡಕ್ಕೆ ಎಷ್ಟು ವರ್ಷ ಕಾಲಗಳು ಬೇಕಾಯ್ತಪ್ಪ. ಅಪ್ಪ, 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 ಮಾದಪ್ಪ, ಅಪ್ಪ, ಮಾದಪ್ಪ, ನೀನ್ ನೋಡಕ್ ಎಷ್ಟು ವರ್ಷದಿಂದ ಬಂದಿದ್ದ. ಅದು ನನ್ನ ಮಗನಿಂದ ಇರ್ತೇನಪ್ಪ. ಅಪ್ಪ, ಮಾದಪ್ಪ, ಅಪ್ಪ, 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 ಮಾದಪ್ಪ, ಮಾದಪ್ಪ. ನೀ ನನ್ನ ಮಗ ಅಲ್ಲ ಕಣಪ್ಪ, ನನ್ನ ಪಾಲಿಗೆ ದೇವ್ರ ಕಣಪ್ಪ. ನೀವು ದೇವ್ರ ಕಣಪ್ಪ. ಅಪ್ಪ, ಮಾದಪ್ಪ, ಅಪ್ಪ, ಮಾದಪ್ಪ, ನಾನು ಚಿಕ್ಕವನಿಂದ ನೀನು ನೋಡ್ಬೇಕನ್ನೋ ಆಸೆ ಅಪ್ಪ. ಆದ್ರೆ ನನ್ನ ಮಗನಿಂದ ನೀನು ಈರೇಸ್ಬಿಟ್ಟಲ್ಲಪ್ಪ. ಮಾದಪ್ಪ, ಅಪ್ಪ, ಅಪ್ಪ, ಮಾದಪ್ಪ, ಅಪ್ಪ, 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 ಮಾದಪ್ಪ, ಇಷ್ಟು ವರ್ಷ ನಾನು ಕಷ್ಟಪಟ್ಟಿದ್ದಕ್ಕೆ ಇವತ್ತು ನಿನ್ನ ದರ್ಶನ ಭಾಗ ಕೊಟ್ಟೇನಪ್ಪ. ಇನ್ನು ಈ ಜೀವಕ್ಕೆ ಸಾಕಪ್ಪ. ಅಪ್ಪ, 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 ಅಪ್ಪ.
ತಾನೆ ದೇವಸ್ಥಾನದೊಳಗೆ ಬಂದ್ಬಿಟ್ಟಿದ್ರಲ್ಲೋ ಲೋ ಬಾರ ಹೋಗೋಣ ರುದ್ರಣ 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 ಅಳ್ಬೇಡ ಕಣ, ಅಳ್ಬೇಡ ಅಳ್ಬೇಡ ಕಣ. ಇಷ್ಟು ದಿನ ಬದುಕಿದ್ದು ಬದುಕಲ್ಲ, ಈ ಕ್ಷಣ ಬದುಕಿದೀವಲ್ಲ ಅದು ನಿಜವಾದ ಬದುಕು. ಇಷ್ಟು ದಿನ ಇವ್ರು ಕಟ್ಟಿರೋ ಗೋಡೆನ ದಾಟ್ಕೊಂಡ್ ಬಂದಿದೀವಲ್ಲ ಇದು ನಿಜವಾದ ಬದುಕು. ಅಂದ್ರೆ ನಮ್ಮಪ್ಪನ್ ಎರಡು ಬಿತ್ತಂತ ನಮ್ಮಪ್ಪನ ಕೈಕಾಲೇ ಮುರಿದಾಕ್ತಾರ. ಈಗೇನ್ ಮಾಡ್ತಾರೆ? ದೇವಸ್ಥಾನದೊಳಗೆ ಕರ್ಕೊಂಡ್ ಬಂದಿರ್ತೀನಿ, ಅದೇನ್ ಮಾಡ್ತಾರೋ ಮಾಡ್ಲಿ, ನಾನು ನೋಡ್ಕೊಂತೀನಿ. ನಮ್ಮ ಮನೆ ಹೆಣ್ಮಕ್ಳು ಮುಟ್ಟಿದಾಗ ಮೈಲಿಗೆ ಆಗ್ದಿರೋದು ನಮ್ಮ ನೆರಳು ಸೋಪ್ ತಕ್ಷಣ ಮೈಲಿಗೆ ಆಗ್ಬಿಡುತ್ತಾ? ಅವ್ರ ಗುಲಾಮ್ಗಿರಿಗ್ ಬೇಕು, ಅವ್ರು ಮಾಡಿದ್ದೆಲ್ಲ ಅನ್ನಿಸ್ಕೊಂಡಿರೋದಕ್ಕೆ ನಾವು ಬೇಕು. ಈಗ ಮೈಲಿಗೆ ಅದು ಇದು ಅಂತ ಏನೇನೋ ಕತೆ ಕಟ್ತಾರ. ಅದೇನಾಗುತ್ತೋ ಆಗ್ಲಿ, ಅದ್ಯಾರು ಬಂದು ಏನ್ ಮಾಡ್ತಾರೋ ಮಾಡ್ಲಿ. ಈಗ ಬದುಕ್ತಿದೀವಲ್ಲ, ಇನ್ಮೇಲೆ ಬದುಕ್ತಿದೀವಿ ನೋಡು, ಅದು ನಿಜವಾದ ಬದುಕಂದ್ರೆ. ಕೇಳಿಸ್ಕೋ, ಈ ಊರಿನಲ್ಲಿ ಯಾರ್ಯಾರು ದೊಡ್ಡವರು ಅಂತ ಅನ್ಸ್ಕೊಂಡಿದಾರೋ ಅವರೆಲ್ಲ ನಮ್ಮ ಮೇಲೆ ಹಾಕಿರೋ ಮುದ್ರೆನ ಇನ್ಮೇಲೆ ಅಳಿಸೋದೆ.